ಇದಾಗಿ ತಾವು ಪ್ರಶ್ನೆ ಮಾಡಿದ್ರಲ್ಲ, ಒಂದು ವರ್ಷ ಹಿಂದೆ ಅರಬ್ ದೇಶದಲ್ಲಿ ಒಂದು ರೇಪ್ ಆಯ್ತು, ನಾಲ್ಕು ಜನ ಸೇರಿಕೊಂಡು ಒಂದು ಮಹಿಳೆಯನ್ನು ರೇಪ್ ಮಾಡಿದ್ರು. ರೇಪ್ ಮಾಡಿದ ನಂತರ ಕೊಲೆನೂ ಮಾಡಿಬಿಟ್ರು. ಆವಾಗ ಅಲ್ಲಿದ್ದ ಗೌರ್ಮೆಂಟ್ ನಾಲ್ಕು ಜನರನ್ನು ಮುಂದೆ ನಿಂದಿರಿಸಿ ಅವರಿಗೆ ಗಲ್ಲು ಶಿಕ್ಷೆ ಏರಿಸಿಬಿಟ್ರು. ಆ ನಂತರ ಒಂದು ವರ್ಷದಿಂದ ಹಿಡಿದು ಇನ್ನುವರೆಗೆ ಯಾವುದು ರೇಪ್ ಕೇಸ ಮುಂದೆ ಬಂದಿಲ್ಲ. ಇಲ್ಲಿ ದಿಲ್ಲಿಯಲ್ಲಿ ಒಂದು ರೇಪ್ ಆದರೆ ಅದರ ಹಿನ್ನೆಲೆಯಲ್ಲಿ ಹಲವಾರು ರೇಪ್ಗಳು, ಈಗ ಯಾವುದು ಕಾನೂನು ಸ್ವೀಕಾರ ಮಾಡಬೇಕು ಯಾವುದಿಲ್ಲವೋ ಇದು ತೀರ್ಪು ತಮ್ಮ ಮೇಲೆ ಬಿಡುತ್ತೇನೆ. ಈ ಬಲಾತ್ಕಾರಿಗಳಿಗೆ ಏಕದಂ ಟಾಪ್ ಲೆವೆಲ್ ನ ಕಾರಣ ಮೇಡಮ್ ಅವರು, ಅಂದ್ರೆ ಫಾರ್ ಎಕ್ಸಾಂಪಲ್ ಹೇಳ್ತೇನೆ, ನಶೆ ಪದಾರ್ಥಗಳನ್ನು ಉಪಯೋಗಿಸುವುದು, ಪೋರ್ನೋಗ್ರಾಫಿ ಆಗಲಿ ಅಥವಾ ಐಟಮ್ ಸಾಂಗ್ಗಳಾಗಲಿ, ಇದರಲ್ಲಿ ಯಾವುದನ್ನು ನೀವು ಪ್ರಥಮ ರೂಪ ಫಸ್ಟ್ ಪೊಸಿಷನ್ ಅಲ್ಲಿ ಕೊಡ್ತೀರಾ? ಐ ಥಿಂಕ್ ಡಿಸ್ರೆಸ್ಪೆಕ್ಟ್ ಟು ವಿಮೆನ್, ಸ್ಪೆಸಿಫಿಕ್ ಟು ವುಮೆನ್, ಡಿಸ್ರೆಸ್ಪೆಕ್ಟ್ ಮರ್ಯಾದೆ ಅಂತ ಕೊಡ್ತಿಲ್ಲ ಹೆಣ್ಮಕ್ಳಿಗೆ. ಆ ಮೊದಲಿನ ಸ್ಥಾನ ಏನು ಸ್ಥಾನಮಾನ ಇದೆಯಲ್ಲ ಅದು ಕೆಳಗೆ ಹೊಟ್ಟೋಗಿದೆ. ಸೊ ದೇ ಫೀಲ್ ಎವ್ರಿ ವುಮನ್ ಈಸ್ ಅವೈಲಬಲ್, ಒಂಥರ ರಾಕ್ಷಸ ಪ್ರವೃತ್ತ ಅಂತ ಹೇಳ್ತೀರ ಅದನ್ನ, ಎವ್ರಿ ವುಮನ್ ಇಸ್ ಅವೈಲಬಲ್ ಅಂತ ಐ ಫೀಲ್. ಆ ಒಂದು ಇದು ಬಂದ್ಬಿಟ್ಟಿದೆ ಇಂಪ್ರೆಷನ್. ಪರಿಹಾರ ಒಂದೇ ವಾಕ್ಯದಲ್ಲಿ ಪರಿಹಾರವೇನು? ಒನ್ ಪನಿಷ್ಮೆಂಟ್ ಟು ದ ಅಕ್ಯೂಸ್ಡ್, ಒನ್ ಪನಿಷ್ಮೆಂಟ್. ನಾ ಹೇಳಿದ್ನಲ್ಲ, ವಾಟ್ ಇಸ್ ದಟ್ ಪನಿಷ್ಮೆಂಟ್? ಐ ಡೋಂಟ್ ಯು ನೋ, ಜಸ್ಟ್ ಸ್ಟೋನ್ ದ ಬ್ಲಡಿ ಫೆಲೋ ಟು ಡೆತ್. ಅವರಿಗೆ ಕಲ್ಲು ಹೊಡೆದು ಕೊಲ್ಲಬೇಕು, ಕೊಲ್ಲಬೇಕು, ನಮಗೆ ಬಿಟ್ಟು ನಾವೇ ಮಾಡ್ತೀವಿ, ಅವ್ರ ತರಾಸ್ ಕೊಟ್ಟು ಕೊಟ್ಟು ಕೊಲ್ಲಬೇಕು. ಹೌದೌದು, ಆಸ್ ಸಿಂಪಲ್. ಧನ್ಯವಾದಗಳು ಮೇಡಮ್. ಸರ್ ಹೇಳಿ. ಅರುಣ, ಪುರುಷ ಪ್ರಧಾನದ ವಿಕೃತ ಮನಸ್ಸು, ಅದು ಭಾರತದಲ್ಲ ಬೇರೆ ಕಡೆನೂ ಇದೆ, ಇದು ಇಲ್ಲ ಅಂತಲ್ಲ, ಆಫ್ರಿಕಾದಲ್ಲೂ ಇದೆ, ಇದು ಇಲ್ಲ ಅಂತಲ್ಲ. ಮತ್ತು ಇದಕ್ಕೆ ಪನಿಷ್ಮೆಂಟ್ ಏನಂದರೆ, ಐ ಪ್ರಿಫರ್ ಪ್ರಾಪರ್ ರಿಪೆಂಟೆನ್ಸ್ ಫ್ರಮ್ ದ ಪರ್ಸನ್ ಹೂ ಕಮಿಟ್ಸ್, ದ ಕಮ್ಯುನಿಟಿ ವಿಚ್ ಕಮಿಟ್ಸ್. ಆಮೇಲೆ ಪನಿಷ್ಮೆಂಟ್ ಬೇಕು. ಪನಿಷ್ಮೆಂಟ್ ಯಾವ ಪನಿಷ್ಮೆಂಟ್ ಅಂತಾರೆ ಸರ್? ಪನಿಷ್ಮೆಂಟ್ ಅಕಾರ್ಡಿಂಗ್ ಟು, ಅಲ್ಲ ರಿಪೆಂಟೆನ್ಸ್ ಮುಂಚೆ ಸಾಯೋದಲ್ಲ, ಸಾಯೋದಲ್ಲ, ಆಮೇಲೆ ಸಾಯೋದೋ ಅಥವಾ ಇಂಪ್ರಿಸನ್ಮೆಂಟ್, ಅದು ದಟ್ ಡಿಪೆಂಡ್ಸ್ ಆನ್ ಡಿಗ್ರಿ ಆಫ್ ದ ಕೇಸ್, ಡಿಗ್ರಿ ಆಫ್ ದ ಕೇಸ್. ಪೆರಿಕೋರೆ, ಇದು ಒಂದು ಸ್ಟ್ರಿಂಜೆಂಟ್ ಲಾ ತರಬೇಕು. ವಿ ಕೆನಾಟ್ ನೇಮ್ ಯಾವ ಥರ ಅಂತ, ದೇ ಶುಡ್ ಬಿ ಸಮ್ ಸ್ಟ್ರಿಂಜೆಂಟ್ ಲಾ. ಇಟ್ ಕ್ಯಾನ್ ಬಿ ವಡವ ವೀಚ್ ಒನ್ ಕೆ, ನಮ್ಗೆ ಎಲ್ಲರಿಗೂ ಒಂದೊಂದು ಆಸೆ ಇದೆ, ಈ ಥರ ಅವನ್ನ ಸಾಯಿಸ್ಬೇಕು, ಅವ್ಳನ್ನ ಇದನ್ನ ಮಾಡಬೇಕು ಅಂತ. ಬಟ್ ಒಂದು ಸ್ಟ್ರಿಕ್ಟ್ ಲಾ ತರಬೇಕು ವಿಚ್ ಇಸ್ ಅಕ್ಸೆಪ್ಟಬಲ್ ಆ್ಯಂಡ್ ಸೊ ದಟ್ ಈ ಥರ ಕ್ರೈಮ್ ನಡಿಬಾರ್ದು. ಕಾರಣ ಟಾಪ್ ಲೆವೆಲ್, ಕಾರಣ ಒಂದೇ ವಾಕ್ಯದಲ್ಲಿ ಕಾರಣ ಮತ್ತು ಅದಕ್ಕೆ ಪರಿಹಾರ. ಕಾರಣ ಏನಂದ್ರೆ, ಮನುಷ್ಯ ಇವತ್ತು ಮನುಷ್ಯನ ತರ ಜೀವನ ಮಾಡ್ತಿಲ್ಲ. ಹೇಗೆ ಬೇಕಾದರೂ ಜೀವನ ಮಾಡಬಹುದು ಎಂದು ಅವನು ಮುಂದೆ ಬಂದಿದ್ದಾನೆ. ಹೇಗೆ ಬೇಕಾದರೂ ಜೀವನ ಮಾಡಬಹುದು, ತಪ್ಪು ಯಾವುದು ಒಳ್ಳೇದು ಯಾವುದು ಅದ್ರ ಬಗ್ಗೆ ಅವನಿಗೆ ಚಿಂತನೆ ಇಲ್ಲ. ಯಾಕೆ ಬೇಕಾದ ಜೀವನ ಮಾಡಿ, ಇದು ರೋಡ್ನಲ್ಲಿ ನೀನು ಡ್ರೆಸ್ ಹಾಕೊಂಡು ಹೋಗು, ಡ್ರೆಸ್ ಹಾಕೊಂಡು ಹೋದ್ ಯಾಕೆ ತಪ್ಪು ಅಂತ ಕೇಳುವ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ಒಳ್ಳೇದು ಯಾವುದು, ಒಳಿತು ಯಾವುದು, ಕೆಡುಕು ಯಾವುದು, ಅದ್ರ ಬಗ್ಗೆ ಚರ್ಚೆ ನಡೆಯಬೇಕು. ಒಳಿತಿನ ಕಡೆ ಎಲ್ಲರೂ ಬರಬೇಕಾಗಿದೆ. ಪರಿಹಾರ ಅಂದ್ರೆ ಕಾರಣ ಹೇಳಿದ್ರ, ಕಾರಣ ಬಂದು ಮನುಷ್ಯ ಬಂದು ಪ್ರಾಣಿ ತರ ಜೀವನ ಮಾಡ್ತಾನೆ. ಮನುಷ್ಯನಿಗೆ ಅವನು ಈ ಪ್ರಪಂಚದಲ್ಲಿ ಜೀವನ ಮಾಡುವ ಕಾರಣ ಗೊತ್ತಿಲ್ಲ, ಪ್ರಾಣಿ ತರ ಜೀವನ ಮಾಡೋದೇ ಅದೇ ಒಂದು ಕಾರಣ. ಪೆರಿಕೋರ್ ಏನೇ ಹೇಳ್ತಿದ್ದಾರೆ? ಪ್ರಾಣಿ ತರ ಅಂದ್ರೆ, ಈಗ ಪ್ರಾಣಿಗಳಲ್ಲಿ ಬಲಾತ್ಕಾರ ನಡೆಯಲ್ಲ. ಸೊ ವಿ ಕೆನ್, ನೋ ನೋ ನೋ, ಐ ಡೋಂಟ್ ಥಿಂಕ್ ಸೊ. ದೇರ್ಸ್ ಅ ರೇಪ್ ಅಮಂಗ್ ದ ಅನಿಮಲ್ಸ್. ಯು ಪ್ಲೀಸ್ ಚೆಕ್ ದಟ್. ದ ಅದರ್ ಡೇ ಆಲ್ಸೋ ದೇರ್ ವಾಸ್ ಅ ಡಿಬೇಟ್. ಯು ಸಿ ದಟ್ ದ ಡಾಗ್ಸ್ ದೇ ಗೋ ದೇರ್, ದ ಚೇಸ್ ಅಂಡ್ ಒನ್ ಸಕಮ್ಸ್ ಅಂಡ್ ದಟ್ಸ್ ಆಲ್ ದ ಅದರ್ಸ್ ಗೋ. ದೇ ಡೋಂಟ್ ರೇಪ್ ದ ಅದರ್ ಫಿಮೇಲ್ ಡಾಗ್. ಸೊ ಇಟ್ ಶುಡ್ ನಾಟ್ ಟ್ರೀ, ಐ ಮೀನ್ ಐ ಡೋಂಟ್ ಥಿಂಕ್ ಇಟ್ಸ್ ದ ಅನಿಮಲ್ ಇನ್ಸ್ಟಿಂಕ್. ಅಂದ್ರೆ ಒಂದು ಡಾಗ್ ರೇಪ್ ಮಾಡುವಾಗ ಮಿಕ್ಕಿರೋ ಡಾಗ್ ಓಡೋಗ್ಬಿಡುತ್ತೆ ಅಂತ ಹೇಳ್ತೀರಾ? ಒಟ್ನಲ್ಲಿ ಒಂದು ಡಾಗ್ ಅಂತ ರೇಪ್ ಮಾಡ್ತಿದ್ದಿಲ್ಲ. ಬಟ್ ಐ ಡೋಂಟ್ ಕಾಲ್ ಇಟ್, ದೇರ್ ಕುಡ್ ಬಿ ಅನಿಮಲ್ ಇನ್ಸ್ಟಿಂಕ್ಟ್ ವಿಚ್ ಶುಡ್ ಬಿ ಎರಾಡಿಕೇಟೆಡ್. ಮೇಡಮ್ ಕೋಪ ಬರುತ್ತೆ ಆದ್ರೆ ಇದು, ಬಟ್ ಇಟ್ ಇಸ್ ನಾಟ್ ಲೈಕ್ ದಟ್. ಸ್ವಲ್ಪ ಬೇರೆ ತಿರುವು ತಗೊಂತ ಇದೆ, ಇಲ್ಲಿಗೆ ಸ್ಟಾಪ್ ಮಾಡಲ್ಲ. ಬಶೀರಮ್ಮನಿ ಅವರು ಹೇಳಿ ಅವರವ್ರ ಅನಿಸಿಕೆ. ಅದು ಕಾರಣ ಮತ್ತೆ ಅದಕ್ಕೆ ಪರಿಹಾರ. ಕಾರಣ ಫಿಲ್ಮಿ ದುನಿಯಾ, ಬಾಲಿವುಡ್ ಹಾಲಿವುಡ್ ಎಂಬ ಇದು ಮುಖ್ಯವಾದಂತ ಕಾರಣ. ಇದಕ್ಕೆ ಪರಿಹಾರ, ದೇವನನ್ನು ಅರಿಯಬೇಕು. ಆ ದೇವನು ಏಕೆ ನಮ್ಮನ್ನು ಇಲ್ಲಿ ಕಳಿಸಿದ್ದಾನೆ, ಹುಟ್ಟುವುದ ಮನುಷ್ಯನ ಸೃಷ್ಟಿಯ ಕಾರಣವೇನು, ಇದು ಅರಿತು ತಿಳಿದು ಜೀವನವನ್ನು ಗತಿಸಿದರೆ ಒಳಿತು ಕೆಡುಕುಗಳನ್ನು ನಾವು ಅರಿಯಬಹುದಂತ. ಧನ್ಯವಾದಗಳು ಎಲ್ಲರಿಗೂ.
ಅಂತಿಮವಾಗಿ ಎರಡನೇ ನಿಮಿಷದಲ್ಲಿ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ಈ ಚರ್ಚೆಯಿಂದ ಹೊರಬಂದ ಅಂಶಗಳು ಈ ರೀತಿಯಾಗಿವೆ. ಮದ್ಯಪಾನವು ಮತ್ತು ಪೋರ್ನೋಗ್ರಾಫಿ ಇವು ಎಲ್ಲ ಕೆಡುಕುಗಳ ತಾಯಿಯಾಗಿದೆ. ಆದ್ದರಿಂದ ಈ ಎರಡೂ ವಸ್ತುಗಳನ್ನು ನಮ್ಮ ದೇಶದಲ್ಲಿ ನಿಷೇಧಿಸಬೇಕು. ಪ್ರಿವೆನ್ಷನ್ ಈಸ್ ಬೆಟರ್ ದನ್ ಕ್ಯೂರ್ ಆದ ಕಾರಣದಿಂದಾಗಿ ಜೀವನದಲ್ಲಿ ಕೆಟ್ಟ ಗಳಿಗೆಗಳು ಬರುವಕ್ಕಿಂತ ಮುಂಚಿತವಾಗಿಯೇ ಮಹಿಳೆಯು ಒಂದು ಉತ್ತಮ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಬೇಕು. ಕೇವಲ ಆಲ್ಕೋಹಾಲ್ ಅಲ್ಲ, ಪಾರ್ನೋಗ್ರಾಫಿಯು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಒಂದು ಅತಿ ಹೀನವಾದ ಪರಿಣಾಮ ಬೀರುವ ಕಾರಣದಿಂದಾಗಿ ಯುವಕರಲ್ಲಿ ವಿನಂತಿ ಏನೆಂದರೆ ಇದರಿಂದ ದೂರವಿರಿ, ಬಹಳಷ್ಟು ದೂರವಿರಿ ಎಂದು ಹೇಳುತ್ತಾ, ಒಬ್ಬ ಮಹಿಳೆಗೆ ಅತ್ಯಾಚಾರವಾದಾಗ ನಾವಾಗಲಿ ನೀವಾಗಲಿ ಸಮಾಜದ ಸುಧಾರಕರಾಗಲಿ ಒಂದಿನ ನಾವು ಹೋರಾಡಬಹುದು, ಒಂದು ವರ್ಷದವರೆಗೂ ನಾವು ಹೋರಾಡಬಹುದು, ಆದರೆ ನಂತರ ಆ ಯುವತಿ ಗತಿ ಏನು? ಆ ಯುವತಿಗೂ ತನ್ನದೇ ಆದ ಕನಸುಗಳಿವೆ, ತನ್ನದೇ ಆದ ಆಕೆಗೆ ಫ್ಯೂಚರ್ ಪ್ಲಾನ್ಸ್ಗಳಿವೆ, ತನ್ನದೇ ಆದ ಸ್ವತಂತ್ರವಿದೆ ಅಲ್ವಾ? ಆಕೆಗೆ ಬಲಾತ್ಕಾರವಾಗಿದೆ ಇದು ಕೇಳಿದ ನಂತರ ಮದುವೆ ಮಾಡಲಿಕ್ಕೆ ಯಾರು ಮುಂದೆ ಬರುವುದು? ತಾಯಿ, ಒಂದು ಹೆಣ್ಣು ಮಗಳು ನಿಮ್ಮ ತಾಯಿಯಾಗಿದ್ದಾಳೆ, ನಿಮ್ಮ ತಾಯಿಯಾಗಿದ್ದಾಳೆ. ಒಂದು ಹೆಣ್ಣು ಮಗಳು ನಮ್ಮ ಸಹೋದರಿಯಾಗಿದ್ದಾಳೆ. ಒಂದು ಹೆಣ್ಣು ಮಗಳು ನಮ್ಮ ಜೀವನ ಸಂಗಾತಿಯೂ ಆಗಿದ್ದಾಳೆ. ಆದ ಕಾರಣದಿಂದಾಗಿ ಈ ಹೆಣ್ಣು ಮಕ್ಕಳ ಬಗ್ಗೆ ನಾವು ಯಾವುದೇ ರೀತಿ ಕ್ರೋಧ ಕೋಪ ತೋರಿಸೋಕ್ಕಿಂತ ಮುಂಚಿತವಾಗಿ ಆ ಸೃಷ್ಟಿಕರ್ತನಲ್ಲಿ ನಾವು ಹೆದರಬೇಕೆಂದು ಹೇಳುತ್ತಾ, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಅಮೂಲ್ಯವಾದ ಅನಿಸಿಕೆಗಳನ್ನು ಕೊಟ್ಟಿರುವಂಥ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ವರದಿಯನ್ನು ಸ್ವೀಕರಿಸಲು ಬಂದಿರುವಂತಹ ವರದಿಗಾರರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಅಂತಿಮವಾಗಿ ಆದರೆ ಬಹುಮುಖ್ಯವಾಗಿ ಶಾಂತ ರೀತಿಯಿಂದ ಆಲಿಸಿದಂತಹ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಈ ಚರ್ಚಾಕೂಟಕ್ಕೆ ನಾನು ತೆರೆಯನ್ನು ಎಳೆಯುತ್ತೇನೆ. ವಾಖಿರುದ್ದವಾನ ಅನಿಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.